इवत्तु नानु बाळे दिंडिन पल्यद रेसिपी शेर माड्ता इदीनि आरोग्यक्के कूड तुंबाने ओळ्ळेयदु इदु टेस्टी कूड हेगे माडोदु अंत नोडोण ಮೊದಲಿಗೆ ಬಾಳೆದಿಂಡನ್ನ ತಗೋಬೇಕು ಈ ರೀತಿ ಹೊರಗಡೆ ಇರುವಂತ ಸಿಪ್ಪೆ ತೆಕ್ಕೋಬೇಕು ಒಳಗಡೆ ತುಂಬಾ ಎಳೆದಾಗಿ ಇರುತ್ತೆ ಇದನ್ನ ಫಸ್ಟ್ ಸ್ಲೈಸ್ ಆಗಿ ಹೆಚ್ಚಿಕೋಬೇಕು ಅದರಲ್ಲಿ ಬರುವಂತ ನಾರನ್ನ ನಾವು ಕೈಯಿಂದ ಸೆಪರೇಟ್ ಮಾಡ್ಕೋಬೇಕು ಎಷ್ಟು ಚಿಕ್ಕದಾಗಿ ಆಗುತ್ತೋ ಅಷ್ಟು ಚಿಕ್ಕದಾಗಿ ಈ ತರ ಸ್ಲೈಸ್ ಮಾಡ್ಕೊಂಡು ಅದನ್ನ ನೀಟ್ ಆಗಿ ಹೆಚ್ಚಿಕೋಬೇಕು ಬಾಳೆದಿಂಡು ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು ವಾರಕ್ಕೊಂದಸಲ ಅಥವಾ 15 ದಿನಕ್ಕೊಂದಸಲನಾದ್ರು ಬಾಳೆದಿಂಡಿನ ಪಲ್ಯನ ನಾವು ಮಾಡ್ಕೊಂಡು ತಿಂದ್ರೆ ಆರೋಗ್ಯಕ್ಕೆ ಒಳ್ಳೆಯದು ಊರಲ್ಲೆಲ್ಲ ಇದನ್ನ ರೆಗ್ಯುಲರ್ ಆಗಿ ಮಾಡ್ತಾನೆ ಇರ್ತಾರೆ ಸಿಟಿಯಲ್ಲಿ ಕೂಡ ಬಾಳೆದಿಂಡು ಲಭ್ಯ ಇರುತ್ತೆ ಹೆಚ್ಚಾದ ಮೇಲೆ ಫಸ್ಟ್ ಒಗ್ಗರಣೆಗೆ ಉದ್ದಿನ ಬೇಳೆ ಸಾಸಿವೆನ ಹಾಕಬೇಕು ಅದಕ್ಕೆ ಸ್ವಲ್ಪ ಅರಿಶಿನವನ್ನ ಹಾಕಬೇಕು ಆನಂತರ ಹೆಚ್ಚಿರೋ ಬಾಳೆದಿಂಡನ್ನ ಹಾಕಿಬಿಟ್ಟು ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕಿಬಿಟ್ಟು ಒಂದು 10 ನಿಮಿಷ ಇದನ್ನ ಬೇಯೋದಿಕ್ಕೆ ಬಿಡಬೇಕು ಒಂದು 10 ನಿಮಿಷಕ್ಕೆ ಆಲ್ಮೋಸ್ಟ್ ಮುಕ್ಕಾಲ್ ಪಾಲು ಬೇಯತ್ತೆ ಇದು ಇದು ಬೇಯೋ ಹೊತ್ತಿಗೆ ನಾವು ಮಸಾಲ ರೆಡಿ ಮಾಡ್ಕೊಳ್ಳೋಣ ಹುರಿಯೋದು ಬೇಡ ಹಸಿದಾಗಿ ಹಾಕಬೇಕು ಬ್ಯಾಡಗಿ ಮೆಣಸು ಹುಣಸೆ ಹಣ್ಣು ಕೊತ್ತಂಬರಿ ಬೀಜ ಜೀರಿಗೆ ಸಾಸಿವೆ ಹಾಗೇನೇ ಉದ್ದಿನ ಬೇಳೆ ಅದರ ಜೊತೆಗೆ ಕಾಯಿತುರಿ ಎಲ್ಲ ಹಾಕಿ ರುಬ್ಕೋಬೇಕು ಈಗ ನೋಡಿ ಆಲ್ಮೋಸ್ಟ್ ಮುಕ್ಕಾಲ್ ಪಾಲ್ ಬೆಂದಿದೆ ಇದು ಇದಕ್ಕೆ ನಾವು ಉಪ್ಪನ್ನ ಹಾಕೋಣ ಉಪ್ಪನ್ನ ಹಾಕಿ ಮತ್ತೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಫುಲ್ ಇದು ಬೇಯೋದಿಕ್ಕೆ ಬಿಡಬೇಕು ಇನ್ನೊಂದು 5 ನಿಮಿಷಕ್ಕೆ ಇದು ಚೆನ್ನಾಗಿ ಬೇಯುತ್ತೆ ಬೆಂದ ನಂತರ ನಾವು ರುಬ್ಬಿರೋ ಹಸಿ ಮಸಾಲೆಯನ್ನ ಇದಕ್ಕೆ ಹಾಕಬೇಕು ಹಾಗೇನೇ ನೀರು ಬೇಕಾದ್ರೆ ಹಾಕಬಹುದು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಇದನ್ನ ಚೆನ್ನಾಗಿ ಬೇಯಿಸಬೇಕು ರುಚಿಗೆ ಬೇಕಾದಷ್ಟು ಬೆಲ್ಲ ಹಾಕಬೇಕು ಜೋನಿ ಬೆಲ್ಲ ಹಾಕ್ತಾ ಇದೀನಿ ನಾನು 1.5 ಸ್ಪೂನ್ ಹಾಕ್ತಾ ಇದೀನಿ ಇದು ಮಸಾಲೆ ಸ್ವಲ್ಪ ಗಟ್ಟಿ ಆಗ್ತಾ ಬಂದ ಹಾಗೇನೆ ಇದಕ್ಕೆ ಕರಿಬೇವನ್ನ ಕೂಡ ಹಾಕಬೇಕು ಈಗ ಒಂದು 5 ನಿಮಿಷಗಳ ಕಾಲ ಮಸಾಲೆ ಚೆನ್ನಾಗಿ ಹೊಂದ್ಕೊಂಡು ಹಸಿ ವಾಸನೆ ಹೋಗೋ ತನಕ ಮೀಡಿಯಂ ಫ್ಲೇಮ್ ಅಲ್ಲಿ ಇದನ್ನ ಬೇಯಿಸಬೇಕು ನೋಡಿ ಇವಾಗ ಫುಲ್ ಡ್ರೈ ಆಗಿದೆ ಬಾಳೆದಿಂಡಿನ ಪಲ್ಯ ರೆಡಿ ಆಗಿದೆ ಚಪಾತಿ ಜೊತೆ ಹಾಗೆ ಅನ್ನ ಜೊತೆ ತುಂಬಾನೇ ಟೇಸ್ಟಿ ಆಗಿರುತ್ತೆ ಉಪ್ಪು ಕಾಳ್ ತುಂಬಾ ಚೆನ್ನಾಗಿದೆ ಸೂಪರ್ ಆಗಿದೆ